ಸ್ನೇಹಿತರೆ, ಇಂದು ಭಾರತ ಮತ್ತು ಆಸ್ಟ್ರೇಲಿಯಾ ನಡುವೆ ಎರಡನೇ ಟಿ ಟ್ವೆಂಟಿ ಪಂದ್ಯವನ್ನು ಆಡಲಾಯಿತು ಮತ್ತು ಈ ಪಂದ್ಯದಲ್ಲಿ ಟೀಮ್ ಇಂಡಿಯಾದ ಬ್ಯಾಟ್ಸ್ಮನ್ಗಳು ಬಹಳ ಅದ್ಭುತವಾಗಿ ಬ್ಯಾಟಿಂಗ್ ಆಡಿದರು ಮತ್ತು ಸೂರ್ಯಕುಮಾರ್ ಯಾದವ್, ಇಶಾನ್ ಕಿಶನ್, ಯಶಸ್ವಿ ಜೈಸ್ವಾಲ್ ಅವರು ಆಸ್ಟ್ರೇಲಿಯಾದ ಬೌಲರ್ಗಳ ಬೆವರಿಡಿಸಿದರು. ಇದನ್ನು ನೋಡಿ ಪಾಕಿಸ್ತಾನದ ದಿಗ್ಗಜ ಆಟಗಾರ ಶೋಯಬ್ ಅಖ್ತರ್ ಅವರು ಕೂಡ ಶಾಕ್ ಆದರು. ಹಾಗಾದರೆ ಇದರ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನೀವು ಕೂಡ ಟೀಮ್ ಇಂಡಿಯಾದ ಅಭಿಮಾನಿಯಾಗಿದ್ದರೆ ಈ ವಿಡಿಯೋವನ್ನು ತಪ್ಪದೆ ಲೈಕ್ ಮಾಡಿ ಮತ್ತು ಟೀಮ್ ಇಂಡಿಯಾದಲ್ಲಿ ನಿಮ್ಮ ಫೇವರೇಟ್ ಆಟಗಾರ ಯಾರು ಅಥವಾ ನೀವು ಯಾವ ಆಟಗಾರನ ಅಭಿಮಾನಿ ಎಂದು ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಭಾರತ ಮತ್ತು ಆಸ್ಟ್ರೇಲಿಯಾ ನಡುವೆ 5 ಟಿ ಟ್ವೆಂಟಿ ಪಂದ್ಯಗಳ ಸರಣಿಯನ್ನು ಆಡಲಾಗುತ್ತಿದೆ ಮತ್ತು ಈ ಸರಣಿಯ ಮೊದಲನೇ ಟಿ ಟ್ವೆಂಟಿ ಪಂದ್ಯವನ್ನು ಭಾರತ ತಂಡ 2 ವಿಕೆಟ್ ನಿಂದ ಗೆದ್ದುಕೊಂಡಿತು ಮತ್ತು ಆ ಪಂದ್ಯದಲ್ಲಿ ಸೂರ್ಯಕುಮಾರ್ ಯಾದವ್ ಹಾಗೂ ರಿಂಕು ಸಿಂಗ್ ಅವರು ಅದ್ಭುತವಾದ ಪ್ರದರ್ಶನವನ್ನು ನೀಡಿದರು ಮತ್ತು ಈ ಸರಣಿಯ ಎರಡನೇ ಟಿ ಟ್ವೆಂಟಿ ಪಂದ್ಯವನ್ನು ಇಂದು ತಿರುವನಂತಪುರಂನಲ್ಲಿ ಆಡಲಾಯಿತು. ಹಾಗೂ ಈ ಪಂದ್ಯದ ಟಾಸ್ ಗೆದ್ದು ಆಸ್ಟ್ರೇಲಿಯಾ ತಂಡದ ನಾಯಕ ಮೊದಲು ಬೌಲಿಂಗ್ ಮಾಡಲು ನಿರ್ಧರಿಸಿದರು. ಆದರೆ ಅವರ ಈ ನಿರ್ಧಾರ ಕೆಟ್ಟದಾಗಿ ಸಾಬೀತಾಯಿತು, ಏಕೆಂದರೆ ಭಾರತ ತಂಡದ ಕಡೆಯಿಂದ ಓಪನಿಂಗ್ ಮಾಡಿದ ಯಶಸ್ವಿ ಜೈಸ್ವಾಲ್ ಹಾಗೂ ಋತುರಾಜ್ ಗೈಕ್ವಾಡ್ ಅವರು ಅಪಾಯಕಾರಿಯಾದ ಬ್ಯಾಟಿಂಗ್ ಆಡುವ ಮೂಲಕ ಭಾರತ ತಂಡಕ್ಕೆ ಅದ್ಭುತವಾದ ಆರಂಭವನ್ನು ನೀಡಿದರು ಮತ್ತು ಬ್ಯಾಟಿಂಗ್ ಆಡುತ್ತಿದ್ದ ಯಶಸ್ವಿ ಜೈಸ್ವಾಲ್ ಅವರು ತಮ್ಮ ಅಪಾಯಕಾರಿ ಬ್ಯಾಟಿಂಗ್ ಅನ್ನು ಮುಂದುವರೆಸುವ ಮೂಲಕ 2 ಸಿಕ್ಸರ್ ಹಾಗೂ 9 ಬೌಂಡರಿಗಳ ಸಹಾಯದಿಂದ ಕೇವಲ 25 ಎಸೆತಗಳಲ್ಲಿ 53 ರನ್ಗಳ ಅದ್ಭುತವಾದ ಅರ್ಧಶತಕವನ್ನು ಬಾರಿಸಿ ಔಟ್ ಆದರು. ನಂತರ ಮೂರನೇ ಸ್ಥಾನದಲ್ಲಿ ಬ್ಯಾಟಿಂಗ್ ಆಡಲು ಬಂದ ಇಶಾನ್ ಕಿಶನ್ ಅವರು ಕೂಡ ಭಾರತದ ರನ್ ರೇಟ್ ಅನ್ನು ಕಮ್ಮಿ ಆಗಲು ಬಿಡದೆ ಆಸ್ಟ್ರೇಲಿಯಾದ ಬೌಲರ್ಗಳಿಗೆ ಅಟ್ಯಾಕ್ ಮಾಡಿದರು. ಹಾಗೂ ಮತ್ತೊಂದು ಕಡೆ ಬ್ಯಾಟಿಂಗ್ ಆಡುತ್ತಿದ್ದ ಋತುರಾಜ್ ಗೈಕ್ವಾಡ್ ಅವರು ಕೂಡ ಇಶಾನ್ ಕಿಶನ್ ಅವರಿಗೆ ಅದ್ಭುತವಾದ ಬೆಂಬಲವನ್ನು ನೀಡುವ ಮೂಲಕ ಅದ್ಭುತವಾದ ಬ್ಯಾಟಿಂಗ್ ಅನ್ನು ಆಡುತ್ತಿದ್ದರು. ನಂತರ ಇಶಾನ್ ಕಿಶನ್ ಅವರು ಕೂಡ ಅದ್ಭುತವಾದ ಬ್ಯಾಟಿಂಗ್ ಅನ್ನು ಆಡುವ ಮೂಲಕ 4 ಸಿಕ್ಸರ್ ಹಾಗೂ 3 ಬೌಂಡರಿಗಳ ಸಹಾಯದಿಂದ 32 ಎಸೆತಗಳಲ್ಲಿ 52 ರನ್ಗಳ ಅಪಾಯಕಾರಿಯಾದ ಅರ್ಧಶತಕವನ್ನು ಬಾರಿಸಿ ಔಟ್ ಆದರು. ಹಾಗೂ 4 ಸ್ಥಾನದಲ್ಲಿ ಬ್ಯಾಟಿಂಗ್ ಆಡಲು ಬಂದ ಸೂರ್ಯಕುಮಾರ್ ಯಾದವ್ ಅವರು ಕೂಡ 2 ಸಿಕ್ಸರ್ ಅನ್ನು ಬಾರಿಸುವ ಮೂಲಕ 19 ರನ್ ಗಳಿಸಿ ಔಟ್ ಆದರು. ನಂತರ ಮತ್ತೊಂದು ಕಡೆ ಬ್ಯಾಟಿಂಗ್ ಆಡುತ್ತಿದ್ದ ಋತುರಾಜ್ ಗೈಕ್ವಾಡ್ ಅವರು ಕೂಡ 58 ರನ್ಗಳ ಬಿರುಗಾಳಿಯ ಬ್ಯಾಟಿಂಗ್ ಅನ್ನು ಆಡಿದರು ಮತ್ತು ಇದರೊಂದಿಗೆ ಭಾರತ ತಂಡ 17 ಓವರ್ಗಳಲ್ಲಿ 180 ಹೆಚ್ಚು ರನ್ ಬಾರಿಸಿತು. ಹಾಗೂ ಭಾರತ ತಂಡದ ಈ ರೀತಿಯ ಬ್ಯಾಟಿಂಗ್ ಅನ್ನು ನೋಡಿ ಶಾಕ್ ಆದ ಶೋಯಬ್ ಅಖ್ತರ್ ಅವರು ಮಾತನಾಡುವ ಮೂಲಕ ಭಾರತ ತಂಡ ಈ ರೀತಿಯ ಬ್ಯಾಟ್ಸ್ಮನ್ಗಳನ್ನು ಎಲ್ಲಿಂದ ಹುಡುಕಿ ತರುತ್ತೆ, ರೋಹಿತ್ ಶರ್ಮಾ ಹಾಗೂ ವಿರಾಟ್ ಕೊಹ್ಲಿನಂತಹ ದಿಗ್ಗಜರು ಈ ಸರಣಿಯನ್ನು ಆಡದಿದ್ದರೂ ಕೂಡ ಈ ತಂಡಕ್ಕೆ ಯಾವುದೇ ರೀತಿಯ ಪ್ರಭಾವ ಬೀಳುತ್ತಿಲ್ಲ. ಒಂದು ಕಡೆ ಆಸ್ಟ್ರೇಲಿಯಾ ತಂಡ ತನ್ನ ಎಲ್ಲಾ ಮೇನ್ ಪ್ಲೇಯರ್ಸ್ಗಳೊಂದಿಗೆ ಸರಣಿಯನ್ನು ಆಡುತ್ತಿದ್ದರೆ ಮತ್ತೊಂದು ಕಡೆ ಭಾರತ ತಂಡ ತನ್ನ ಬಿ ಟೀಮ್ನೊಂದಿಗೆ ಪಂದ್ಯವನ್ನು ಆಡುತ್ತಿದೆ. ಆದರೂ ಸಹ ಭಾರತ ತಂಡ ಆಸ್ಟ್ರೇಲಿಯಾ ತಂಡವನ್ನು ಮೀರಿಸುತ್ತಿದೆ. ಹಾಗೂ ಇಂದು ಜೈಸ್ವಾಲ್ ಅವರ ಬ್ಯಾಟಿಂಗ್ ಅನ್ನು ನೋಡಿದರೆ ಭಾರತೀಯ ಬ್ಯಾಟ್ಸ್ಮನ್ಗಳು ಯಾರಿಂದಲೂ ಕೂಡ ಹೆದರುವುದಿಲ್ಲ ಎಂದು ಕಾಣಿಸುತ್ತದೆ ಎಂದು ಹೇಳಿದರು. ಸ್ನೇಹಿತರೆ, ಈ ಪಂದ್ಯದಲ್ಲಿ ನಿಮಗೆ ಯಾವ ಆಟಗಾರನ ಬ್ಯಾಟಿಂಗ್ ನಿಮಗೆ ಇಷ್ಟವಾಯಿತು ಎಂದು ಕಮೆಂಟ್ ಮೂಲಕ ತಿಳಿಸಿ.